ಚಿಕ್ಕ ಯಜಮಾನ್ರೆ ನಿಲ್ಸಿ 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 ನಿಲ್ಸಿ. ಅಪ್ಪ ಏನಾಯ್ತು? ಚಿಕ್ಕ ಯಜಮಾನ್ರೆ ಆ ದಾರಿನಾಗ ಹೋಗೋಣವಾ? ಆ ದಾರಿನ? ಹಾ. ಅಲ್ಲಿಗೆಲ್ಲ ಸೈಕಲ್ ತಗೊಂಡೋಗಿ ತುಂಬಾ ಕಷ್ಟ. ಸರಿಯಾಗಿ ಹಾದಿನೂ ಇಲ್ಲ ಅಲ್ಲಿಗೆ. ಹಾದಿಲ್ಲ ಅಂದ್ರೆ ಅಂತೆ. ಅಲ್ಲಿ ನೋಡಿ ಎಷ್ಟು ಹಸಿರಾಗಿದೆ. ಚಿಕ್ಕ ಯಜಮಾನ್ರೆ ನೀವೇನೇ ಹೇಳಿ, ಆ ಬೆಟ್ಟ ಗುಡ್ಡ ಎಲ್ಲ ನೋಡ್ತಿದ್ರೆ ಮನ್ಸಿಗೆ ಎಷ್ಟು ಹಗುರ ಆಗುತ್ತೆ ಅಲ್ಲ? ಸರಿ. ಅಪ್ಪ ಏಟ್ ಸಂದಾಗೈತೆ ಈ ಜಾಗ. ಆ ಬೆಟ್ಟ ಗುಡ್ಡ ತೋಪು ಬಹು ಪಸಂದಾಗೈತೆ. ಯಜಮಾನ್ರೆ ಒಂದು ಕೆಲಸ ಮಾಡಿ, ಈ ಸೈಕಲ್ನ ಇಲ್ಲೇ ನಿಲ್ಲಿಸ್ಬಿಟ್ಟು ಆ ಕಡೆಗೆ ಹೋಗೋಣ ಬನ್ನಿ. ಯಜಮಾನ್ರೆ ಇದೆ ಅಲ್ವಾ ನಿಮ್ಮ ಜಮೀನು? ಈ ಜಮೀನು ಇಸ್ಯ ನನಗೆಂಗೆ ತಿಳಿತು ಅಂತ ಯೋಚನೆ ಮಾಡ್ತಿದ್ದೀರಾ? ತಾತ ನಿಮಗೆ ಇದನ್ನ ಬರ್ಕೊಟ್ಟಿದ್ದ ಇಸ್ಯಾನ ಹೇಳಿದಾಗ ನಾನು ಕೇಳಿಸ್ಕೊಂಡೆ. ನಿನ್ನ ಕಣ್ಣಿಗೆ ಈ ಬಂಜರವಾದ ಭೂಮಿನೂ ಸುಂದರವಾಗಿ ಕಾಣ್ತಿದ್ಯಾ? ಈ ಭೂಮಿನೂ ನನ್ನ ಮನಸ್ಸಿದ್ದ ಹಾಗೆ ಬರಡು ಮನಸ್ಸಿನಲ್ಲಿ ಹೇಗೆ ಸಂತೋಷದ ಮೊಳಕೆ ಒಡೆಯೋದಿಲ್ವೋ ಹಾಗೆ ಈ ಭೂಮಿನೂ. ಯಾಕಷ್ಟು ನಿರಾಶೆಯಿಂದ ಮಾತಾಡ್ತಿದ್ದೀರಿ ಚಿಕ್ಕ ಯಜಮಾನ್ರೆ? ಯಾಕೆ ಅಂದರೆ ಇದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿದೆ? ನನಗೆ ಗೊತ್ತಿದೆ ಈ ಭೂಮಿ ಬಂಜರ ಅಂತ. ಕುತ್ಕೊಳ್ಳಿ. ಈ ಭೂಮಿ ತಾಯಿ ಯಾವತ್ತೂ ಬರಡಾಗಕ್ಕೆ ಸಾಧ್ಯನೇ ಇಲ್ಲ. ಅವಳು ಕೋಟಿ ಕೋಟಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ಹೀಗೆ ಅನ್ನ ಕೊಡ್ತಾ ಎಲ್ಲರನ್ನೂ ಸಾಕ್ತಾ ಬಂದಿದ್ದಾಳೆ. ಯಜಮಾನ್ರೆ ನೀವು ಈ ಭೂಮಿ ಬಗ್ಗೆ ಅಭಿಮಾನ ಬೆಳೆಸ್ಕೋಬೇಕು. ಇದು ನಿಮ್ಮ ಯಜಮಾನ್ರೆ. ಈ ಜಾಗ ನಿಮಗೆ ಮಾತ್ರ ಸೇರಿದ್ದು. ಒಂದು ಮಾತು ತಿಳ್ಕೊಳ್ಳಿ, ನೀವು ಈ ಭೂಮಿನ ಆ ದೇವರು ಅಂತ ಭಕ್ತಿಯಿಂದ ಪೂಜಿಸಿದ್ರೆ ಈ ಜಾಗದಲ್ಲಿ ಬಂಗಾರದ ಬೆಳೆ ಬೆಳಿಬೋದು. ಯಜಮಾನ್ರೆ 1 ಎಕರೆ ಜಮೀನು ಇಲ್ಲದೆ ಈ ದೇಶದಲ್ಲಿ ಅದೆಷ್ಟೋ ಜನ ರೈತರಿದ್ದಾರೆ. ನಿಮ್ಮನ್ನು ನೋಡಿ
ಇಂಥ ಒಳ್ಳೆ ಬಂಗಾರದ ಜಮೀನಿದೆ. ಇಲ್ಲಿ ಬೋರ್ ಇರೋದ್ರಿಂದ ನೀರಿನ ಕಷ್ಟನೂ ಅಷ್ಟಿರೋದಿಲ್ಲ. ನೀವು ಮನ್ಸು ಮಾಡಿದ್ರೆ ಇಲ್ಲಿ ಏನು ಬೇಕಾದ್ರೂ ಬೆಳಿಬೋದು ಚಿಕ್ಕ ಯಜಮಾನ್ರೆ. ಆಯ್ತು, ನೀನು ಹೇಳೋ ಹಾಗೆ ನಾನು ಈ ಭೂಮಿನ ಉಳ್ತೀನಿ, ಕಷ್ಟಪಟ್ಟು ದುಡಿತೀನಿ. ಆದರೆ ಇದರಲ್ಲಿ ಎಷ್ಟು ಮಟ್ಟಿಗೆ ಗೆಲ್ತೀನೋ ನನಗೆ ಗೊತ್ತಿಲ್ಲ. ಹಾಗೆಲ್ಲ ಏನೇನೋ ಮಾತಾಡಬೇಡಿ ಚಿಕ್ಕ ಯಜಮಾನ್ರೆ. ಛಲದಿಂದ ಮುನ್ನುಗ್ಬೇಕು. ಅದ್ಯಾವ್ರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನೆ. ಇಲ್ಲಿ ನೋಡಿ, ನಾನು ಕೂಡ ನಿಮ್ಮ ಜೊತೆ ದುಡಿತೀನಿ. ನೀವು ಗೆಲ್ತೀರಾ ಅನ್ನೋ ಭರವಸೆ ನನಗಿದೆ. ಚಿಕ್ಕ ಯಜಮಾನ್ರೆ, ಯಾಕೋ ಮಳೆ ಬರಂಗಿದೆ, ಬನ್ನಿ ಹೋಗವಾ. ಯಜಮಾನ್ರೆ, ಏನಿವತ್ತು ತುಂಬ ಸುಂದರವಾಗಿ ಕಾಣ್ತಾ ಇದೆಯಾ? ಆ ಬ್ರಹ್ಮ ತುಂಬ ಪುಸ್ತಕ ಮಾಡ್ಕೊಂಡು ನೀನೇನು ಸೃಷ್ಟಿ ಮಾಡ್ದೆ ಅನ್ಸುತ್ತೆ. ನಿನ್ನ ಥರ ಸುಂದರವಾಗಿರೋರು ಲಕ್ಷಕ್ಕೊಬ್ರು. ಯಜಮಾನ್ರೆ, ನೀವು ನನ್ನನ್ನು ತುಂಬ ಹೊಗಳ್ತಾ ಇದ್ದೀರಾ. ಅದರಲ್ಲೇನಿದೆ, ನೀನು ಸುಂದರವಾಗಿರೋದಕ್ಕೆ ಸುಂದರವಾಗಿದೆಯಾ ಅಂತ ಹೇಳಿದೆ. ಯಜಮಾನ್ರೆ, ಅಲ್ಲ ಅವ್ವ ಕಾಯ್ತಾ ಇರ್ತೀವಿ. ಇರು ಒಂದು ನಿಮಿಷ, ಏನು ಅವಸರ? ಬಾ, ನಿಂಗೆ ಸ್ವೀಟ್ಸ್ ಕೊಡ್ತೀನಿ. ಬೇಡ ಯಜಮಾನ್ರೆ, ಕಾಯ್ತಾ ಇರ್ತಾರೆ. ತಗೋ. ಕೃಷ್ಣನ ಕೊಳಲಿನ ಕರೆ ಶ್ರೀ ಕೃಷ್ಣನ. ಈ ಚಂದ್ರಿ, ನೀಗೇನ್ ಕಣ್ಣು ನೆತ್ತಿ ಮೇಲಿದ್ಯೇನೆ? ದಿನ ಏನಾದ್ರೂ ಒಂದು ಬಿಡಿಸಿ ಅವಂತರ ಮಾಡ್ತಾನೆ ಇರ್ತೀಯಲ್ಲ, ಏನ್ ನಿಂದು? ತೆಪ್ಪಾಯ್ತು ಕಂಡವ, ಕೈ ಜಾರ್ಬಿಟ್ಟೋಗ್ಬಿಡ್ತು. ಇದ್ರ ಮನೆ ಹಾಳಾಗೋಗ. ಅಯ್ಯೋ, ನೀನು ನಮ್ಮನೇನೆ ಬೈತೇನೆ ನೀನು? ಗಟ್ಟಿವಾಗ್ಲೂ ಇಲ್ಲ ಕಂಡ್ರವ, ನಾನು ಹಂಗ್ ಬೈಲಿಲ್ಲ. ಪಾತ್ರೆ ಬಿದ್ದೈತಲ್ಲ, ಅದಕ್ಕೆ ಬೈಕಂಡೆ ಅಟಯ್ಯ. ಯಜಮಾನ್ರೆ, ಚಿಕ್ಕಮ್ಮವ್ರೆ, ತಂಡೆ ಕಂಡ್ರೆ ಕರೀತಾವ್ರೆ. ಯಾಕೆ ತಿರುವಾಗ್ಲೂ ಗೊತ್ತಿಲ್ಲ. ಬನ್ನಿ ನೀವು, ಬನ್ನಿ ಬನ್ನಿ ಬನ್ನಿ. ಯಾಕೆ ಕರೀತಾರೆ? ಬನ್ನಿ ಇರ್ಲಿ. ಶ್ರೀಕಾಂತ ಬೆಳಗ್ಗೆನೆ ಹೊಲಕ್ಕೆ ಹೋದ್ನಲ್ಲ, ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ? ಎಲ್ಲಿ ಸಿಕ್ಕಾಕೊಂಡಿದ್ದ ನೀನು? ಮಳೆ ಬೇರೆ ಬರೋ ಹಾಗಿದೆ. ದೇವ್ರೆ, ಯಾಕೋ ಭಯ ಆಗ್ತಿದೆಯಲ್ಲಪ್ಪ. ಅಮ್ಮವ್ರೆ, ಏನು? ಯಾಕೆ ಏನೋ ಯೋಚನೆ ಮಾಡ್ತಾ ಇದ್ರಿ? ಓ, ಈಟೊತ್ತಾದ್ರೂ ಶ್ರೀಕಾಂತ್ ಒಬ್ಬರು ಬಂದಿಲ್ಲ ಅಂತಾನೆ. ಹಾಗೇನಿಲ್ಲ, ಅವನೇನು ಸಣ್ಣ ಹುಡುಗನ, ಬರ್ತಾನೆ ಬಿಡು. ಬರ್ತಾರೆ, ಆದ್ರೆ ಶ್ರೀಕಾಂತ್ ಒಬ್ಬರು ಒಬ್ಬರೇ ಹೋಗಿದ್ರೆ ಪರವಾಗಿಲ್ಲ. ಜೊತೆನಾಗೆ ಅದಕ್ಕೆ ಧೈರ್ಯವಾಗಿದ್ದೀನಿ. ಏನು ಹೇಳು? ಜೊತೆಗೆ ಮಲ್ಲಿ ಇದ್ದಾಳಲ್ಲ, ಅದಕ್ಕೆ ನನಗೆ ಯಾವ ಭಯನೂ ಇಲ್ಲ ಅಂದೆ. ನನಗೆ ಮಲ್ಲಿ ಮೇಲೆ ಪೂರ್ತಿ ನಂಬಿಕೆ ಇದೆ. ಅವಳು ನಮ್ಮ ಶ್ರೀಕಾಂತನ್ನ ಚೆನ್ನಾಗಿ ನೋಡ್ಕೋತಾಳೆ. ನೀನೇನು ಯೋಚನೆ ಮಾಡಬೇಕಾಗಿಲ್ಲ. ನಿನ್ನ ಕೆಲಸ ಎಷ್ಟೋ ಅಷ್ಟು ನೋಡಿಕೊಂಡ್ರೆ ನನಗೆ ದೊಡ್ಡ ಉಪಕಾರ ಆಗುತ್ತೆ. ಹೋಗು. ಯಾಕಿನ್ನೂ ಇಲ್ಲೇ ನಿಂತಿದ್ಯಾ?
ಒಳ್ಳೆ ದುಸಾಬರಿ. ಋಷಿ ಪ್ರಭಾವ ತಕ್ಷಣಕ್ಕೆ ಇರೋಲ್ಲ, ನಿಧಾನವಾಗಿ ಇರುತ್ತೆ. ನೀ ಕೆಲಸ ಮಾಡಿ ಮುಗಿಸಿದ ತಕ್ಷಣ ನಿನ್ನನ್ನು ಈ ಮನೆಯಿಂದ ಹೊರಗೆ ಹಾಕ್ತಾರೆ. ನೀನು ಒಂದು ಮಾತನ್ನ ಯಾವತ್ತೂ ಮರಿಬಾರ್ದು. ನೀನು ಶ್ರೀಕಾಂತನ ಹೆಂಡತಿಯಲ್ಲ, ಅವನ ದಾಸಿ ಮಾತ್ರ. ಅಲ್ಲಿ ಏನು ಯೋಚನೆ ಮಾಡ್ತಾ ಇದೆಯಾ? ಏನಿಲ್ಲ ಚಿಕ್ಕ ಯಜಮಾನ್ರೆ. ಏನಾದ್ರು ತೊಂದರೆ ಆಗಿದೆಯಾ? ತೊಂದರೆ ಏನಿಲ್ಲ. ನೀನು ಹೇಳಿದ್ದು ಸರಿ. ಈ ಸಣ್ಣ ಸಣ್ಣ ಮಳೆ ಹನಿಗಳು ಮುಖದ ಮೇಲೆ ಬಿದ್ದಾಗ ತುಂಬ ಖುಷಿ ಆಗುತ್ತೆ. ಚಿಕ್ಕ ಯಜಮಾನ್ರೆ, ತುಂಬ ಚಳಿ ಆಗ್ತಿದ್ಯಾ? ಬನ್ನಿ ಇಲ್ಲಿ ಕುತ್ಕೊಳ್ಳಿ. ಬೆಂಕಿ ಶಾಖ ತಗೊಂಡ್ರೆ ಚಳಿ ಕಡಿಮೆ ಆಯ್ತದೆ. ಆಗಲೇ ಸ್ವಲ್ಪ ಚಳಿ ಇದ್ದಾಗ ಎಷ್ಟು ಹಿತವಾಗಿತ್ತಲ್ಲ, ಈಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಆ ಚಳಿ. ಚಿಕ್ಕ ಯಜಮಾನ್ರೆ, ಹತ್ರ ಬನ್ನಿ. ನೋಡಿ, ಬೆಂಕಿ ಇರೋದು ಇಲ್ಲಿ, ಅಲ್ಲಿ ಕುತ್ಕೊಂಡ್ರೆ. ಬನ್ನಿ.
ಚಿಕ್ಕ ಯಜಮಾನ್ರೆ ಇದನ್ನ ತಗೊಳ್ಳಿ, ಹೊಚ್ಕೊಳ್ಳಿ. ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೆ. ನಾನು ಯಾವತ್ತೂ ಧರ್ಮ ವಿರೋಧಿ ಕೆಲಸ ಮಾಡಲ್ಲ. ಚಿಕ್ಕ ಯಜಮಾನ್ರೆ, ಯಾವ ಧರ್ಮ? ಒಬ್ಬ ಗಂಡನ ಧರ್ಮ. ನಾನು ನಿಮ್ಮ ದಾಸಿ. ನೀವು ನನ್ನ ಹೆಂಗೆ ಬೇಕಾದ್ರೂ ಉಪಯೋಗಿಸ್ಕೊಳ್ಬೋದು.